ಯಾವಲೆ ಅವ ಆದಿ ಮೇಲೆ ಎತ್ತು ಗುದ್ದಾಡ್ದು ಬಡ್ದಾಡ್ದು ಮಾಡವ ಕಟ್ಟಿ ಕೂತ್ ಗುಟ್ಕ ತಿಂದು ಮಟ್ಕ ಆಡಿ ಪಿಚಿಕ್ ಪಿಚಿಕ್ ಅಂತೇಳಿ ಉಗುಳಿದ್ರ ಬಾಯಿಗೆ ಬೀಗ ಹಾಕಿ ಒದ್ದು ಎಳ್ಕೊಂಡು ಹೋಗಿ ಸ್ಟೇಷನ್ದಾಗ ಬುರ್ಗ ತೆಗೆದು ಬಿಡ್ತೀನಿ ಲೇ ಮಕ್ಕರ್ಯ. ಇರ್ಲಿ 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 ಇತ್ತ ಕಡೆ ಹುಡುಗಿ ಬರತತಿ, ಆ ಹುಡುಗಿನ ಮಾತಾಡಿ ಈ ಪೊಲೀಸನ ಮನಸ್ಸು ಹಾಕೊಂಡ ಲಂಗಾದವನಿ ಅದು ಬಂಟರೆ ನಿಮ್ಮ ಬೋನಿ ಸಿಟಿ ಬಡದ ಕರೀತಿ ಕಿಟ್ಟ ಅಟ್ಟನ್ನ ಅಟ್ಟಾದಲ್ಲಿ ಲವ್ವನ್ನ ಲಾಂಗು ಹಿಡಿದು ನನ್ನನ್ನ ಟೈಪ್ ಮಾಡ ಯಾಜಾಗ ಶಾದಿ ತುಡುಗಿಲ ಮಾಡರ ಮದುವೆ ಯಾಜಾಗ ಶಾದಿ ಯಾಜಾಗ ಶಾದಿ ತುಡುಗಿಲ ಮಾಡರ ಮದುವೆ ಯಾಜಾಗ ಶಾದಿ ತುಡುಗಿಲ ಮಾಡರ ಮದುವೆ ತಂಡಿ ತಂಡಿ ಹಬದಾಗ ಕಿಂಡಿ ಕಿಂಡಿ ಚಂಪರ ಮಾಡಿನ ಸಾಕ್ಷಿನ ತಂಡಿ ತಂಡಿ ಹಬದಾಗ ಕಿಂಡಿ ಕಿಂಡಿ ಚಂಪರ ಮಾಡಿನ ಸಾಕ್ಷಿನ ಕರೆಯಿದ ಹುಡುಗರು ಮುದುಕರಿಗೆಲ್ಲ ಕೊಡುತ್ತೆ ಕಣ್ಣ ಕರೆಯಿದ ಹುಡುಗರು ಮುದುಕರಿಗೆಲ್ಲ ಕೊಡುತ್ತೆ ಕಣ್ಣ ಸಿಟ್ಟಾಗ ಬ್ಯಾಡಣಿ ಬೆಟ್ಟಾಗ ಬ್ಯಾಡಣಿ ನನ್ನ ನಿನ್ನ ಪ್ರೀತಿ ಸುದ್ದಿ ಗೊತ್ತಾಗೈತಿ ಎಂದು ನಿನ್ನ ಹೊಳ್ಳಿ ಬರದೆ ಹೇಳು ಹಳ್ಳಿಗೆಂದು ಹೊಳ್ಳಿ ಬರದೆ ಹೇಳು ಹಳ್ಳಿಗೆಂದು ಹೊಳ್ಳಿ ಬರದೆ ತಾಳಿ ತಗಿದಾಡಲಿ ನೀತಿ ನೀಡದಾಡಲಿ ತಾಳಿ ಹೇಳು ಹಳ್ಳಿಗೆಂದು ಹೊಳ್ಳಿ ಬರದೆ ಹೇಳು ಹಳ್ಳಿಗೆಂದು ಹೊಳ್ಳಿ ಬರದೆ. ನಮಸ್ಕಾರ ರೀ ಪೊಲೀಸ್ ಸಾಹೇಬ್ರ ಅವ್ರ ಮಾಡೀನ್ರಿ ಏನ್ರಿ ಅದು ಏನ್ರಿ ನೀವು ಮಾಡೋದು ಮಾಡಬೇಕಾಗಿತ್ತು ಮಾಡೀನ್ರಿ. ಏನದು ನಮಸ್ಕಾರ ರೀ ಬೈಯವ್ರೆ ನಮಸ್ಕಾರ ಅಂದಂಗ ನಿಮ್ಮ ಊರಾಗ ಏನ್ ನಡ್ದೈತಿ? ನಿನ್ನ ಹೆಸರು ಏನ? ನಿಂದಟ್ಟ ಪರಿಚಯ ಹೇಳಲಾಟ. ನಂದ ಹೇಳಕ್ ಬಂದಿನಿ ತಗೋರಿ. ನನ್ನ ಪರಿಚಯ ಬೇಕೇನ್ರಿ? ಇಲ್ಲಿ ನೋಡ್ರಲ್ಲ ನೋಡಾಕ ಹತ್ತೇನಿ ನೋಡ್ತೀರೇ? ನೋಡಾಕ ಬಂದಿನ್ರಿ ಬೈಯವ್ರ. ನನ್ನ ಹೆಸರು ಕೇಳಾಕತ್ರಲ್ಲ, ಹೆಸರು ಹೇಳ ಹೇಳ್ರಿ ಹೇಳ್ರಿ. ನನ್ನ ಹೆಸರಿನ್ಯಾಗ ಕೆಸರಿಲ್ಲ. ನೀ 10 ಸಲ ಕೇಳಿದ್ರು ನಿನಗೆ ಬ್ಯಾಸರ ಆಗೋದಿಲ್ಲ. ಆಗಂಗೆ ಇಲ್ಲ. ಕೇಳ ಹಂಗಂದ್ರ ಒಮ್ಮೆ ಕೇಳಿದ್ರ ಕನಕ ಅಂತಾರ, ಸುವರ್ಣ ಅಂತಾರ, ಅದಕ್ಕ 3 ಹೆಸರು ಕೇಳಿದ್ರ ಬಂಗಾರ ಅಂತಾರ. ಯಾವ್ದಾರಿ ನನ್ನ ಹೆಸರು ಚಿನ್ನು ಅಂತ. ಚಿನ್ನು ಒಂದ್ 20 ಸಲ ಕೇಳಿದ್ರು ನಿನ್ನ ಹೆಸರ ಒಟ್ಟ ಬ್ಯಾಸರ ಬರಂಗಿಲ್ಲ. ನಿನ್ನ ಹೆಸರಿನಾಗ ಕಸರಿಲ್ಲ. ಹೌದು, ನಿನ್ನ ಹೆಸರು ಕೇಳಿದ್ರು ಎಟ್ಟ ನನಗೆ ಬ್ಯಾಸರ ಬರಂಗಿಲ್ಲ. ಇರ್ಲಿ ನೀ ಅಂದಂಗ ನನ್ನ ಉಸಿರಾಗ ನಾ ಮಾಡ್ತೀನ ಮುಂದೆ 9 ತಿಂಗಳು ಕರೆ ಕರೆ ಬಂದ ನಮ್ಮ ಮಾಮ ತಿಂಡಿ ಮದ್ವಿ ಮಾಡ್ಕೋ ಮಾಡ್ಕೊಳಕ ಬಂದನ ನಾ ಯಾಕೆ ಬಿಡ್ಲಿ? ಬೇಡ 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 ಮಾಡ್ಕೊನಂತ ಹೇಳಿ ಮಾಡ್ಕೊಂಡು. ಅಯ್ಯೋ ಪೊಲೀಸಪ್ಪ ಸಾಕು ಮಾಡ ಮುಂದರದ ನೀ ಏನು ಹೇಳಕ್ ಹೋಗ್ಬೇಡ. ನೀ ಏನಂತಿ ಅನ್ನೋದು ನನಗೆ ಗೊತ್ತಾತು.
ಸರಿ ಸರಿ ಹಾದಿ ಬಿಡು ತಡಿ ತಡಿಯ ಹುಡುಗಿ ಮೊಸರಿನ್ಯಾಗ ಕಲ್ಲು ಹೋಗ್ದಂಗ ಮಾಡ್ಬೇಡ, ಹಾಲ್ನಾಗ ಉಪ್ಪು ಹಾಕಿದಂಗ ಮಾಡ್ಬೇಡ. ನಿಮ್ಮ ಅಪ್ಪ ಬರ್ಗುಡ್ದ ಒಂದ್ ಕೈ ಹಿಡ್ದ ಒಂದ್ ಮುಂದ್ ಹಾಡಿ ನಿತ್ ಹುಡುಗರ ಎದ್ದು ಕೂತ ಕುಣಿಯಂಗ ಕುಣಿಯ ಕುಣಿ. ಯಾಕೆ ತೊಳೆದು ಹಾಕ್ತಿರೇನ್ರಿ? ಅನ್ಸತ್ ಹಂಗ ಹಾಡನ್ ತೋರ್ಲ್ಯ. ಮಾಮ ತಡ ಮಾಡೋದು ಬೇಡ, ಎಬ್ಬಿಸೇ ಬಿಡೋಣ. ನಿನ ಮಾರಿ ನೋಡಂಗ ಆಗೈತಿ, ನಿನ ಮಾರಿ ನೋಡಂಗ ಆಗೈತಿ. ಈ ಹುಡುಗಿ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ಈ ಹುಡುಗಿ ಎಲ್ಲಿ ಸಿಗತಿ, ನಿನ್ನ ನೀ ಯಾವ್ಬೇಕವ? ನಿನ್ನ ಹೆಸರ ಏಟ್ ಮಾಡಿ ಪೇಮೆಂಟ್? ಬೆಳಿಗ್ಗೆ ನೀ ಕೊಡ್ತಿಲ್ಲ ಇಸ್ಕೊಂಡಕ್ಕೆ. ದುಡ್ಡ್ಯಾರ್ ನಿಮ್ಮ ಅಪ್ಪ ಕೊಟ್ಟದ? ಏನ್ ನಾಚಿಗೇಡವ? ಬಾಯ್ ಮಾಡ್ರೇನ್ರಿ? ಪಾಪ ನಮ್ಮ ಮಾಮ ಅವಂದು ಬಿಚ್ಚಿ ನನಗ ಕೊಟ್ಟಾನ, ನೀ ಆಗಲಿಕ್ಕೆ ಮುಗಿಸ ಬಿಟ್ಟನ. ಮಂತ್ಯ ಎಲ್ಲಿ ತಂದಲೋ ಇದು ಬಿಳಿ ಬಿಳಿ ಪಾರಿವಾಳ, ನೋಡಕೊಳ್ಳೆ ಮಸ್ತ್ ಕಾಣತ್ತಾಳು. ಎಲ್ಲಿ ತರ್ಲೋ ಈ ಬಿಳಿ ಪಾರಿವಾಳ? ಮಗನ ನೀನು ಪಾಡಲ್ಲಿ ಯಾಕಕ್ಕೆ ಬಂದೀಯ? ಸಾಯಬ್ ನಿನಗ ಸರಾಯಿ ಮರ ಹಿಡ್ಕೊಂಬಾರು ಅಂದಾನ. ಮಗ ಇಲ್ಲಿಕ್ಕೆ ಓಡ್ನಿ ಹಿಡ್ಗ ಸುತ್ತಾಕತ್ತಿದಿ. ಇದು ಅರಿಗಿಲ್ದು ಬಂಗಾರು ಭಗವಂತ, ಅರಿಗಿಲ್ದು ಬಂಗಾರ. ಈಕಿಗೇನ ಕರಿಮಣಿ ಸರ ಕಟ್ಬೇಕತ್ತೇನೋ ಮತ್ತೆ ಯಾಕ? ಏ ಆ ಕರಿಮಣಿ ಸರ ಕಟ್ಟಕತ್ತ ಹೇಳು. ಈಕೇನು ಒಂದು ಮದುವೆ ಆಗಿ 10 ಮಕ್ಳು ಹಡಿಬೇಕಂತ ಮಾಡಿನೋ ಕಾಂತ್ಯ. ಯಪ್ಪ ಮಾತ್ಯ, ನನ್ನ ಬೆಳ್ಳಕೈತು ಕೈ ಹಾಕಬೇಡು ಮಗನ, ಬಂಗಾರ ಗಿಂಡಿ ಹಂಗೈತ್ ನೋಡ. ಏ ಕಾಂತ್ಯ, ಈ ಬೆಳ್ಳಕ್ಕಿ ಬಂತ ಈ ಕಮಾಂತು ಮಾಮನ ಪಾಕಿಟ್ನಾಗ ಸಿಕ್ಕತ್ಲೇ ಮಗನ. ಏ ಮಾತ್ಯ, ನೀ ಕೈ ಹಾಕ್ಬೇಡಲೇ ಇದಕ್ಕೆ, ನೀ ಕೈ ಹಾಕ್ಬೇಡ. ನಾ ನಿನಕಿತ ಸೀನಿಯರ್ ಪೊಲೀಸ್ ಗೊತ್ತೈತ್ಲ ನಿನಗ? ಏ ಎಲ್ಲ ಹಳಿದಾಗೈತು ನಿಂದ, ಎಲ್ಲ ಹಳಿದಾಗೈತು ನಿಂದ. ಅದಕ್ಕ ಈ ಜೂನಿಯರ್ ಕೈ ಹಾಕ್ಯ ನೀ
ಫುಲ್ ಹೊಸಾದೈತು ನೋಡು. ಏ ಸೊಂಟ ಬಲು ಬಿರ್ಸೈತಿ ಅವ್ವ ಆಯ್ಕಿದ ನಾವ್ ಅಲ್ಲಿವ ಆ ಏ ನೋಡಿದ್ದಕ್ಕ ಹಿಂಗೆ ಇನ್ನ ಹಾತಿ ಕುಂತೆ ಅಂದ್ರ ನೀ ಸೀದಾ ಕುಣಿನ ಕಾಣ್ತಿ ಬಿಡು ಎತ್ಕೊಂಡು ಕುಂದರ್ಬೇಕತ್ತ ಇಟ್ಟು ದಿನ ತಡ್ದಾನೆ ಆದ್ರೂ ಇನ್ನು ಅಯ್ಯೋ ಜೂನಿಯರ್ ಮೊದಲಿನಿಂದ ಎತ್ತು ಏನತ್ತ ಫೋನ್ ಎತ್ತು ಮರ ಫೋನ್ ಎತ್ತು ಫೋನ್ ತಡಿ ಬರ್ತದೆ ತಡಿ ತಡಿ ಅದನ್ನ ಎತ್ತುತ್ತಾನ ಹಲೋ ಹಾ ಸರ ಹೌದ್ರಿ ಆಯ್ತು ಸರ ನಾ ಈಗ ಸದ್ದ ಬರ್ತೀನಿ ಸರ ಹೌದ್ರಿ ಓಕೆ ಸರ ಹೋಗಂತ ಕಾಂತು ಡ್ಯೂಟಿ ಮೇಲೆ ಆಫೀಸರ್ ಕರ್ದಾನ ಹೋಯಪ್ಪ ಬಿಟ್ಟು ಹೋಗಕ್ ಮನಸ್ಸ ಆಗವಲ್ತು ನಿನಗೆ ಹಂಗಾರೆ ಹೋಗುದು ಹೋಯಪ್ಪ ಹೆಂಗ ಆಕೈತಿ ನೋಡಿ ತೆಳಗ ಬೆಳಗ ಇರ್ಲಿ ಇರ್ಲಿ ಹೋಗಬೇಕು ಸಾಯ ಬಂದ ಬಳಕ ಮತ್ತೆ ಹೆಂಗ್ ಬಿಡಾಕೈತಿ ಅವಂದು ಡ್ಯೂಟಿ ಅಂದ್ರ ಹೋಗಬೇಕು ಏ ಚೆನ್ನು ಬಾಯ್ ನಾ ಜಿಗದ ಕುಂದ್ರ ಅಂದ್ರ ಕುಂದ್ರ ನೀ ಅಂದ್ರ ಕುಂದ್ರ ಇರ್ಲಿ ಬಾ ಇರ್ಲಿ ಬಾ ಹಂಗಂತ್ಯಾ ಬಾ ಇರ್ಲಿ ಬಾ ನೋಡು ಕಾಂತ್ಯ ಮಗ ಭಾಳ ಕೆಟ್ಟದಾನ ಅವನು ಜೋಡಿ ಕೂಡ್ನಿ ಏನಾರ ಕಿತಾಪತಿ ಮಾಡಿದಿ ಅಂದ್ರ ಹರೋ ಹರ ಇರ್ಲಿ ಹಂಗೇನು ಮಾಡಬೇಡ ಬೇತೇರಿ ನಾ ಬರ್ತನಪ್ಪ ಬರ್ತನವಾ ನನ್ನ ಗಮ್ಮತ್ತ ಗೊತ್ತಾಯ್ತು ಮಗಗ ಚಿನ್ನು ಹೇಳ ನನ್ನ ರಣ್ಣು ಆ ಮಗ ಅಂತೂ ಹಾದ ನೀನು ಹೋಗ್ಬಿಡು ಹೇ ಕುಂದ್ರ ನೀ ಎಣ್ಣೆ ಹಚ್ಕೊಂಡು ಹೋಗ ಏನ್ ಮಾಡ್ತಿ ಇನ್ನ ಇಲ್ಲಿ ನೀನ ರಾಣಿ ನಾನ ರಾಜ ಹೋಗ ನೀ ರಾಜ ನಿನ್ನ ಮಸಡಿಯರ ನೋಡ್ಕೊಂಡು ಎಣ್ಣಿ ಕನ್ನಡಿಗ ನಿನ್ ತಾಲ್ ಏನು ಇಲ್ಲ ಇಲ್ಲ ಅಂತ ಹಂಗ ಅನ್ಬೇಡ ಹುಡುಗಿ ಈ ಫಿಗರ್ಗ ಭಾಳ ವ್ಯಾಲ್ಯೂ ಐತೆ ನೋಡಿದಿಲ್ಲ ಇನ್ಸ್ಟಾದಾಗ 50K ಫಾಲೋವರ್ಸ್ ಐತೆ ಹುಡುಗಿ ಹೇಳು ಈಗ ನಮ್ಮ ಊರಾಗ ಓಕಳಿ ವಾರ ಐತೆ ಹಾ ಹಂಗಾಗಿ ಏನೂ ಮಾಡಂಗಿಲ್ಲ ಇವತ್ತ ಓಕಳಿ ಸಂಬಂಧ ನಮ್ಮ ಅಕ್ಕಗಳು ಊರಿಗೆ ಬಂದಾರ ಹೆಂಗಿವ್ರು ಅವ್ರಿಗೆ ಗೊತ್ತಾಗೈತೆ ನಾವು ಮಾತಾಡೋದು ಓಕಳಿ ಮುಗಿತಂದ್ರೆ ಇನ್ನು ನಾನು ನಿಮ್ಮ ಮನೆಗೆ ಬಂದ ಹೆಂಗಿವ್ರು ನಮ್ಮ ಮನೆ ಯಾರು ಒಪ್ಪಿಸ್ತಾನ ನಿಮ್ಮ ಮನ್ಯಾಗೂ ಒಪ್ಸನು ನೀವು ಅಂದ್ರೆ ಊರವ್ರಿಗೆ ಅಂಶಿ ಮುತ್ತಂಗುಡ್ಯಾಗ ಕಲ್ಯಾಣ ಮಂಟಪ ಕೊಟ್ಟಾರ ಹೊಸಾವ ನಾ ಹೆಂಗಿದ್ರು ಪೂಜೆ ಇರ್ದಾನೆ ಫಸ್ಟ್ನೇ ಮುಹೂರ್ತ ನಾವ ಮಾಡೋನು ಹಂಗಂತೀಯ ಮಾಮ ಹ್ಞೂ ನೀನ ಸಿಗತಿ ಅಂತ ಇನ್ನು ಮದುವೆ ಆಗಿಲ್ಲ ನೂರಿನ ಹುಡುಗರ ಫೋಟೋ ಬಿಟ್ಟು ನೋಡಕ್ ಹೋಗಿಲ್ಲ ನಿನ್ನ ಬಿಟ್ಟ ಯಾವನಿಗೂ ಎದೆಯದ ಜಾಗಿಲ್ಲ ಕಣ್ಣು ಮುಚ್ಚಿ ಮದುವೆಯಾಗ ನನಗೆ ಬರುವುದಿಲ್ಲ ಸಾಯುತ್ತಾನ ಸತ್ತನ ಬಾರ ಮಾವಯ್ಯ ಸಾಯುತ್ತಾನ ಸತ್ತನ ಬಾರ ಮಾವಯ್ಯ ನೀ ಗೊತ್ತು ದಿನ ಒಂದು ದುಡಿದಿಟ್ಟಿರ ಮಾವಯ್ಯ ಮಾವಯ್ಯ ಜಾಣಿ ಹಂಗ ಸಾಕತನ ಜಾಣಿ ನಾನಿನ್ನ. ರಾಣಿ ಹಂಗ ಸಾಕತನ ಜಾಣಿ ನಾನಿನ್ನ ನನ್ನ ನಂಬಿ ಬಾರಣಿ ನನ್ನ ಒಮ್ಮೆ ನಂಬಿ ಬಾರಣಿ ನನ್ನ ಯಾರ ಬಂದರು ಎದುರಾಗಿ ನಿಂತರು ಹೊತ್ತವೈತನಂತ ನಿನ್ನ ಬಾರ ರಾಣಿ ಹಂಗ ಸಾಕತನ ಜಾಣಿ ನಾನಿನ್ನ ಒಮ್ಮೆ ನಂಬಿ ಬಾರಣಿ ನನ್ನ ಚಿನ್ನು ಒಮ್ಮೆ ನಂಬಿ ಬಾರಣಿ ನನ್ನ ಕರಿತನ ಬಾರ ಕರೆತನ ಕಾರ ಗಿಡ್ಡಿ ಮಾಡುನು ಅಲ್ಲಿಂದ ದೂರ ರಗಡ ಮಾಡಿ ನಿರಕ ಬಂಗಾರ ಜೀವನ ಮಾಡುನು ಹೈ ಪೈಲೆ ಜೋರ ರಗಡ ಮಾಡಿ ನಿರಕ ಬಂಗಾರ ಜೀವನ ಮಾಡೋನು ಹೈ ಪೈಲು ಜೋರ ರಗಡ ಮಾಡಿ ನಿರಕ ಬಂಗಾರ ಜೀವನ ಮಾಡೋನು ಹೈ ಪೈಲು ಜೋರ
ಇದು ಧೂಳು ಎದ್ದು ಕೆಂದೂಳು ಎದ್ದು ಹುಲಿ ಮರಿ ಕಾಣ್ದಂಗಾಗೈತಿ ಅಲ್ಲ. ಬಾ ಇಲ್ಲಿ ಯಾವ ತಂಡ್ಯಾಗ ಟೆಕ್ಕಿ ಬಡ್ಕೊಂಡ ಗಿಂಡಿ ಕಡೆಲ್ಲ ಅನ್ಸಾಕತ್ಯಾವಲ್ಲಪ್ಪ. ಲೇ ಹುಡುಗರ್ಯಾ, ನೀವು ಹಿಂಗೆ ಪಬ್ಲಿಕ್ನಾಗ ಲವ್ ಮಾಡಿದ್ರ ನನ್ನಂತ ಮುದುಕರ ಗತಿ ಏನ್ರು? ಯಾವ ನೀ ಮುದಕ ಹರಿದ ಹುಡುಗರು ಏನ್ರಿ ಮಾಡ್ತಿರ್ತಾವು. ಸುಮ್ಮ ಕಣ್ಣು ಮುಚ್ಚ ಸೈಡ್ ಆಚ ಹೋಗೋದ ಹೆಂಗ ತೇಚಿನ ಹೋಗ ಮುದಕ. ನನಗ ಮುದುಕ ಅಂತೀಯ? ನನಗ ಕಣ್ಣು ಮುಚ್ಕೊಂಡು ಹೋಗಂತೀಯ? ನಾನು ಯಾರು? ಯಾರು ನಾನು ಯಾರು? ಯಾರು? 10 ರಾಣಿಗಳ ಪ್ರಣಯ ರಾಜದನು ಪ್ರಣಯ ರಾಜ. ಕಚ್ಚಿ ಗಚ್ಚಿಡಿ ನೀನ್ ನಂದು ಹಿಡಿತೆ ನಂದಂಗಾತ. ಆ ನೀ ನೀ 10 ರಾಣಿಗಳ ಪ್ರಣಯ ರಾಜಾರೇರ 20 ರಾಣಿ ಪ್ರಣಯ ರಾಜಾರೇರ ಅದಂತೂ ನಾವೇನು ಮಾಡು ಈಗ ಒಳ್ಳೆ ನಮ್ಮ ತಂಡ್ಯಾಗ ಇಂಜನ್ 10 ಪಟ್ರಿ ಅದಂಗೆ ಪಾಡ್ ಪಾಡ್ ಚಾಲು ಆಗತೈತೆ. ನೀ ಎಲ್ಲ ಬಂದು ಆಡ್ತಾರಾಗಿದ್ದು ತುಮ್ ಜಾವೋ ಜಾವೋ. ನನಗ ಜಾವ್ ಅಂತೀರ ಮಕ್ಕಳ್ರ? ತಡ್ರಲೆ ನಿಮ್ಗೆ ಹಾಕ್ತೀನಿ ಛತ್ರಿ ಎಮ್ರು ಹಂಗ. ಯಾನು ಆಡದ್ರ ಆಡದೆ ನೀಲ ಸಾಯ ಪಡ್ದಿ ನನ್ನ ಈ ನಮ್ಮನೆ ಪಡೆದು. ಹಾ ನಿನ್ನ ಮಗಳು ಚಿನ್ನು ನೀ ಯವ್ವ ಬಂಗಾರದ ಗಿಂಡಿ. ಯಾಕೆ ಇವ್ರ ಕೈಯಾಗ ಸಿಕ್ಕೊಂಡಿವ ನನ್ನ ಮಗಳ? ಯಪ್ಪ ನಾನೇನು ಇವ್ರ ಕೈಯಾಗ ಬೇಕಂತ ಬಂದು ಸಿಕ್ಕೊಂಡಿಲ್ಲಪ್ಪ. ಇಲ್ಲಿ ಕೇಳಿಲ್ಲ, ನಾನು ಹಿಂಗ ಹಾದಿ ಹಿಡಿದು ಹೊಂಟಿದ್ದೆ. ಹೊಂಟಿದ್ಯಾ? ಅವಾಗ ಒಂದು ದೇವ್ರ ಕಾಣ ಬಂದು ಸೀದು ನನಗೆ ಆಯಕ್ ಬಂತದ. ಇರ್ಬೇಕಲ್ಲ ಅದಕ್ಕ. ನಾ ಏನ್ ನೋಡಿಲ್ ಬಿಡ ಅವ್ನು. ಅದಕ್ಕ ಅದು ನನಗೆ ಆಯ್ ಬಿಡದ ಅಂತೇಳಿ ಆ ಪೊಲೀಸರು ಬಡಗಿ ಚಾಟಿಗೆ ನಿಂತಿದ್ದೆಪ್ಪ ಅಷ್ಟ. ಕೆಟ್ಟು ನಿನ್ನವ್ ನೀ ಪೂರಾ ಕೆಟ್ಟಿ. ಆ ದೇವರ ಕ್ವಾಣದ ಕೊಮ್ಮಿನಕಿತ ಚೂಪದಾವ ಈ ಪೊಲೀಸರ ಬಡಿಗೆ. ಒಂದೊಂದ ಹೊಡ್ತಕ್ಕ 3 ಸಿಕ್ಕಾನ ಮೂಡ್ತಾವ ನೋಡಿ ಈ ಬಡಿಗೆಗೆ. ಭಾಳ ವಾಡ್ ನಮ್ಮ ಕೂತಲಿ ಬರ್ಮಪ್ಪ ನೋಡಿದ ಮಗ ಹೆಂಗ್ ಮಾತಾಡ್ತಾನ. ಯಪ್ಪ ಈ ಮಾತಂದ್ರು ಭಾಳ ಕರೆ ಕರೆ ಇದ್ದಿದ್ದ ಹೇಳಿದಿ ನೋಡಿ. ಹಾ ಕರೇನು? ನಿಮ್ಮ ಅವ್ ನಾನೇ ನಿನ್ನವ್ ನಮ್ಮವನ್ನ ಯಾಕೆ ಕೊಡ್ತೀವೋ? ನಿಮ್ಮ ಅವನ್ ಕೊಡ. ಹಾ ಹಂಗಾದ್ರೆ ಇವ್ರ ಬಡಿಗೇನ ನಿನ್ನ ಗಡಿಗೆ ಸಮೀಪ ಬಂದು ಹೋಗ್ಬಿಟ್ಟತೇನೆ. ವಾಯವ್ವ ಬಂದು ಹೋಗೈತೇನೋ ಅಂತೀಯಲ್ಲಪ್ಪಜಿ ನೀನು. ಬಂದು ಹೋಗೈತೇನ ಅಂತೀವೋ ನಿನ್ನವನ. ಹಂಗಾದ್ರೆ ಚಿಂತಿ ಹಚ್ಚಿ ನನ್ನ ಕಣ್ಣು ಹಾರಾಕತ್ಯಾವ ಯಜಮಾನ್ರ ನೀವೇನು ಚಿಂತೆ ಮಾಡಬೇಡ್ರಿ, ಕಣ್ಣದು ಆರ್ಸೋಬೇಡ್ರಿ. ಇನ್ನೂ ಬಡಿಗೆ ಸನಿಕ ಓದಿಲ್ಲ. ಬಡಿಗೆ ಸಮೀಪ ಹೋಗಿಲ್ಲ ಮಗನ. ಚಿಂತೆ ಮಾಡಬೇಡ ಅಂತೀಯಲ್ಲೋ ಯಪ್ಪ. ನನಗೆ ಚಿಂತೆ ಹಚ್ಚಿ ಬಿಟ್ಟಾರ ನೀವು ಇವಾಗ. ನಡಿಯೋ ಸಾಕಿನಿಂದ ಹೋಗ್ಬಿಡೋಣ ನಡಿ. ತಡೀರಿ ಯಜಮಾರ ತಡೀರಿ, ಇನ್ನ ಭಾಳ ಐತಿ. ನಿಂತ್ರ ನನ್ನ ಮಗಳ ಶಾಂತಿ ಇಲ್ಲಿ ಯಾಕೈತಿ ಓ ಮಾರಾಯ. ನನಗೆ ತಿಳಿಲಾರ್ದ ನಿನ್ನ ಬಡಿಗೆ ನನ್ನ ಮಗಳು ನೋಡಾಕೈತೈತಿ ಅಂದ್ರ ಆ ಬಡಿಗೆ ಹೆಂಗ್ ಮುರಿಬೇಕು ಅನ್ನೋದು ಈ ಹೊಣಸೈತಿ ಗೊತ್ತೈತಿ. ಮುಂದೆ ನೋಡ್ತೀರೋ ಮಗನ. ನಡಿಯೋ ನಡಿ ಹೋಗೋಣ. ಹೋಗೋಣ ಅಯ್ಯಪ್ಪ. ಯಪ್ಪ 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 ರೇ ಅವನುಡ್ತಾನೆ ಬಪ್ಪ ರೇ. ಯಪ್ಪ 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 ರೇ ಅವನುಡ್ತಾನೆ ಬಪ್ಪ ರೇ. ಈರಲಕ್ಕ ಕೈಯಿಂದ ಹತ್ತತಾನಂತ ಗೆರೆ ಬಲ್ಲೆ ಎರಡಕರೆ. ಯಪ್ಪ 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 ರೇ ಅವನುಡ್ತಾನೆ ಬಪ್ಪ ರೇ. ಯಪ್ಪ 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 ರೇ ಅವನುಡ್ತಾನೆ ಬಪ್ಪ ರೇ. ಮಾವ ನಿನ್ನ ಮಗಳಂತೆಲಿ ಏನೈತಿ ಅಯ್ಯಪ್ಪ ಮಾವ ನಿನ್ನ ಮಗಳಂತೆಲಿ ಏನೈತಿ ಅಂತದೇನೈತಿ. ಮೂಗು ನೋಡ್ರ ಪಡಸರಿಗೆ ಫೂಲ್ ಆಗೈತಿ, ಹಲ್ಲು ನೋಡ್ರ DCP ಸಂಡಿ ಆಗೈತಿ. ಈಕಿ ನಡ್ಕೋತ ಒಂದ ಟ್ಯಾಕ್ಟರ್ ಬಂದಂಗ ಆಕೈತಿ. ಏ ಅತ್ತಿ ಏ ಅಕ್ಕ ಏ ಅತ್ತಿ ನಿನ್ನ ಮಗಳಂತೆಲಿ ಏನೈತಿ. ನಡಿಯೋ ನೀನು ಅವ್ನು ಹೋಗ್ಬಿಡೋಣ ನಡಿ. ಸಾಕಾಗ ಅವನ ಹೋದ ನಡಿ ಹೋಗುಣ. ನಡಿ ಹೋಗುಣಪ್ಪಜಿ ಹೋಗ್ಬಿಡವ. ನಿನ್ನ ತರಬ್ ನಿಂತತಿ ಬಾ ಹೋಗೋಣ. ನನಗೆ 18 ಐ ಆಮ್ ಬಿಗ್ ಫ್ಯಾನ್ ಆಫ್ ಮಿಯಾ ಖಲೀಫಾ. ಜಾನ್ಸಿ ಸರ್ ನೀ ಸ್ವಲ್ಪ ಸೈಡ್ ಸರಿ. ಗಾಡ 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 ಗಾಡ
ಏನ್ ಅನ್ಸುತ್ತಾನ ಮರಿ ಇವ ಏನ್ ಪಕ್ಕ dancer ಹೌದಲ್ಲಿ? ಬಿ ಸಿ ಡಿ ಭಾಳ ಪಚ್ಚೈತಿ ಪಟ್ಟ ಓಯ್ ಇಲ್ಲಿ ನಿಮ್ಮ ಅಪ್ಪ ನಿತ್ತಾಡಂದ್ರ ಆ ಕಡೆ ಏನು ಮಾತಾಡತ್ತದಿ ಪೊಲೀಸ್ ಅದನ ಅವಂಗರ ಮರ್ಯಾದೆ ಕೊಡೋಣ ಪೊಲೀಸ ಬಾಯ್ ಬಾಯ್ ಟಾಟಾ ಟೂಟು ಹಿಡ್ಕೊ ನಮ್ಮ ಅಪ್ಪನ ಗೂಟ ತಡ್ರಿ ಪಣಸಿ ಅಟ್ಟಿ ಬಂದಾಣಿಲ್ಲಿ ಹೊಟ್ಟಿ ಬಿಟ್ಕೊಂಡು ನೋಡ್ತಾನ ಮಗನ ನೀನು ಬಂದ ಆಡ್ತೀನಿ ಹತ್ತೂರಲ್ಲಿ ಇವನಂತ ಜಂಜಾರಿಲ್ಲ ಹತ್ತೂರಲ್ಲಿ ಇವನಂತ ಜಂಜಾರಿಲ್ಲ ನನ್ನ ಮಗನೇ ನಿನ್ನ ಸುರೇಂದ್ರ ಅಡ್ಡ ನಿನ್ನ ಸೇರಿ ಬಾದ್ರ ಮೈತಿ ಬುದ್ರ ಮಗನೇ ಕಾಳಿಗ ಮಗನಲ್ಲ ಒಬ್ಬಳು ಸುಂದರಿ ಇದ್ದಳು ಒಬ್ಬಳು ಸುಂದರಿ ಇದ್ದಳು ಹಕ್ಕಿಗೆ ಹಾರುವ ಆಸೆ ಚುಕ್ಕಿಗೆ ನಿನಗುವ ಆಸೆ ಕೋಗಿಲಿಗೆ ಕೂಗಿ ಹಾಡುವ ಆಸೆ ಭ್ರಮರಕ್ಕೆ ತನ್ನ ಪರಿಮಳದ ಆಸೆ ಆದರೆ ಈ ಕಾಳಿಂಗನಿಗೆ ಆ ಶಾಂತ ಸವಿತೆಯರ ಶೀಲದ ಆಸೆ ಸವಿತಾ ನಿತ್ಯ ರಸ ಮಂಜರಿ ನರ್ತಿಸುವ ನಿನ್ನ ಭರತನಾಟ್ಯವನ್ನು ನೋಡಿ ಹುಚ್ಚನಾಗಿ ಹೋಗಿದ್ದಾನೆ ಈ ಕಾಳಿಂಗ. ಆ ಕಲೆಗಾರ ಬ್ರಹ್ಮ ಅದ್ಯಾವ ಮತ್ತಿನಲ್ಲಿ ಕೆತ್ತಿ ಚಿತ್ರಿಸಿ ಕಳಿಸಿದ್ದಾನೆ ಆ ನಿನ್ನ ರೂಪವನ್ನು. ನಿನ್ನ ಕಡೆಗಣ್ಣಿನ ಕೊಡು ಹೊಬ್ಬಿನ ನೋಟಕ್ಕೆ, ಆ ನೀಟಾದ ನಿನ್ನ ಮೂಗು ಸ್ತನಗಳ ಮೈಮಾಟಕ್ಕೆ ನಾ ಸೋತು ಹೋಗಿದ್ದೇನೆ. ಯಾವ ಅಮೃತ ಗಳಿಗೆಯಲ್ಲಿ ನೀ ತೆರೆಗಿಳಿದು ಬಂದೆಯೋ, ರಂಬೆಯಾಗಿ ಸಕ್ಕರದ ಗೊಂಬೆಯಂತೆ
ಎತ್ತ ಕಚ್ಚಿದರೂ ಸಿಹಿ ಇದ್ದಂತೆ. ಆ ನಿನ್ನ ಸಿಹಿಯಾದ ತುಟಿ ಕಚ್ಚಿ ನನ್ನ ದಾಹ ತೀರಿಸಿಕೊಳ್ಳದಿದ್ದರೆ ನನ್ನ ಹೆಸರು ಕಾಳಿಂಗನೇ ಅಲ್ಲ. ಓಹೋ, ವಾಯುವಾರಕ್ಕೆಂದು ಈ ಕಡೆನೆ ಬರ್ತಾ ಇದ್ದಾಳಲ್ಲ. ಬರ್ಲಿ ಬರ್ಲಿ. ಪ್ಲೀಸ್ ನನಗೆ ಸ್ವಲ್ಪ ದಾರಿ ಬಿಡ್ತೀರಾ ಸರ್? ಎಸ್ ಮೇಡಮ್, ನೀ ಬರುವಿಕೆ ನೋಡಿ ನಿಮಗೆ ದಾರಿ ಬಿಡಬೇಕೆಂದೇ ಈಗ ನಾನು ಜಾತಕದ ಪಕ್ಷಿಯಂತೆ ಕಾತುರನಾಗಿ ಕಾಯ್ತಾ ಅಂತಿದ್ದೆ. ಬಂದೇ ಬಿಟ್ಟರಲ್ಲ. ತಾವು ಇಷ್ಟು ಆತುರಿಂದ ಎಲ್ಲಿ ಹೊರಟಿದ್ರಾ? ನಾನು ಎಲ್ಲಿಗಾದ್ರೂ ಹೊರಡ್ಲಿ, ಅದನ್ನ ಕೇಳಲಿಕ್ಕೆ ನೀನ್ ಯಾರು? ನಾನ್ಯಾರು? ಕೇಳು ಸಹಿತ ಕೇಳು. ಅರ್ಜುನಲ್ಲಿ ಇರಬೇಕಾದ ಛಲ, ಭೀಮನಲ್ಲಿ ಇರಬೇಕಾದ ಫಲ, ಶಕುನಿಯಲ್ಲಿ ಇರಬೇಕಾದ ಕುಲ ಅಂತ ಕಲೆಯನ್ನು ಮೈಗಂಟಿಸಿಕೊಂಡ್ರು ನನಗೆ ಕಾಳಿಂಗ ಅಂತಾರೆ. ಅಷ್ಟೇ ಅಲ್ಲ, ಈ ಊರ ಪೊಲೀಸ್ ಪಾಟೀಲ್ ಸಿದ್ದನಗೌಡನ ಪರಮಾಪ್ತ ಶಿಕಾರಿ ರಾಜನೂ ಅಂತಾರೆ. ಓಹೋ, ಅರ್ಥವಾಯಿತು. ನಿಮ್ಮಂತವರ ಜೊತೆ ಮಾತನಾಡುವ ಅಗತ್ಯ ನನಗಿಲ್ಲ. ಮೊದಲು ನನಗೆ ದಾರಿ ಬಿಡಿ. ನಿಮಗೆ ದಾರಿ ಬಿಡಬೇಕೆಂದೇ ಈಗ ನಾನು ಅಡ್ಡೈಸಿ ನಿಂತಿದ್ದೇನೆ. ಏಕೆಂದರೆ 18 ವರ್ಷ ತುಂಬಿದರೂ ಇನ್ನೂ ನಿನ್ನ ಕೊರಳಿಗೆ ತಾಳಿ ಎಂಬ 3 ಗಂಟು ಬಿದ್ದಿಲ್ಲವೆಂದರೆ ಬಂಟನಾದ ನಾನು ನಿನ್ನ ಕೈ ಹಿಡಿದು ನೆಂಟಸ್ತಿಕೆ ಬೆಳೆಸಬೇಕೆಂದು ಬಂದಿರುವೆ. ಕಂಠಶ್ರೀಯಾದ ನೀನು ನನ್ನ ಬ್ರಹ್ಮ ಗಂಟಿಗೆ ಒಪ್ಪಿಗೆ ನೀಡಿದರೆ ಬಂಟನಾದ ಈ ಕಾಳಿಂಗ ನಿನ್ನ ಗಂಡನಾಗಿ ಬರ್ತಾನೆ. ಒಪ್ಪಿಕು. ಮುಚ್ಚೋ ಬಾಯಿಯ ವಿವೇಕಿ. ಹಾದಿ ಹಿಡಿದು ಹೋಗೋ ಹೆಣ್ಣು ಮಕ್ಕಳಿಗೆ ಮದುವೆಯಾಗೆಂದು ಹೇಳುವ ನಿನ್ನ ನಾಲಿಗೆ ಸೀಳಿ ಹೋದಿತು. ಎಚ್ಚರ, ಎಚ್ಚರ, ನನಗೆ ಎಚ್ಚರ. ಅದು ಈ ಶಿಕಾರಿ ರಾಜ ಹೋಲಿ ಕಾಳಿಂಗನಿಗೆ ಎಚ್ಚರ. ಕೊರಳಿಗೆ ಹಾವು ಸೊತ್ತಿಕೊಂಡು ಅರಣೆ ಒಂದು ಕ್ಷಣ ನಡುಗಿದಾಗ ನನಗೆ ನೀನೆತ್ತಲ ಹೆಣ್ಣು ಸಹಿತ ನನಗೆ ನೀನೆತ್ತಲ ಹೆಣ್ಣು. ಸೀತ ಸಾವಿತ್ರಿ ಅಂತ ಗರತಿಯರು ಬಾಳಿ ಹೋದ ಈ ನೆಲದಲ್ಲಿ ಅಹಲ್ಯ ದೇವಿಯೊಳೆ ಗಂಡನ ಶಾಪಕ್ಕೆ ಕಲ್ಲಾಗಿ ಬಿದ್ದಿದ್ದನ್ನು ನೀ ನೆನೆದುಕೋ. ನೆನಪಿದೆಯೋ ಮೂರ್ಖ? ದೇವೇಂದ್ರನ ಮಾಯದ ಮೋಸಕ್ಕೆ ಮಾರು ಹೋದಳು ಆ ಅಹಲ್ಯಾದೇವಿ. ಅದೇ ಅವಳಿಗೆ ಮೋಸ ಮಾಡಿದ ಇಂದ್ರನ ಮೈತು. ಯೂಡಿ ಹುಟ್ಟಿದ್ದನ್ನ ನೀನು ನೆನಪಿಸಿಕೋ ಒಂದು ಕ್ಷಣ. ಇತಿಹಾಸ ಬಲ್ಲವಳಂತೆ ಬೊಬ್ಬಿಡಬೇಡ ನನ್ನ ಮುಂದೆ. ಇವನು ಕಲ್ಲಿಗಣ ಮಗ ಪ್ರಬುಲ್ಲ ಕಾಳಿಂಗ. ಮನಸ್ಸು ಮಾಡಿದರೆ ಕನಸಿನ ರಾಣಿಯಾದ ನಿನ್ನನ್ನು ಸೀತೆಯಂತೆ ಹೊತ್ತೊಯ್ಯುವೆ ಜೋಕೆ. ಅದೇ ಸೀತೆಯನ್ನು ಹೊತ್ತೊಯ್ದ ರಾವಣ ತನ್ನ 10 ತಲೆಗಳನ್ನೇ ಕಳೆದುಕೊಂಡ ಅವಳ ಗಂಡ ಶ್ರೀರಾಮನಿಂದ. ಗಂಡನಿಲ್ಲದ ನಿನ್ನನ್ನು ತೊಂಡು ಬಟ್ಟೆ ಇಲ್ಲದ ನಿಲ್ಲಿಸಿ ಅಲ್ಲಿಗೆ ಅಂತ ನಿನ್ನ ಮೈಮಣ ತುಂಬಿದ ನಿನ್ನ ನಿತಂಬರಗಳನ್ನು ಚಪ್ಪರಿಸಿ ಅಪ್ಪಿಸು ಅಪ್ಪಿಗೆಯಲ್ಲಿ ಅಪ್ಪಿ ಸಪ್ತಪದಿ ತುಳಿಸುವೆ ತಾಳಿ ಕಟ್ಟಿ. ಬಾರೇ ಬಾ. ಇಲ್ಲದ ಗಂಡ ಎಲ್ಲಿಂದ ಬರ್ತಾನೆ ನನಗೆ? ಬರ್ತಾನೋ ಬಂಡ. ಒಪ್ಪತ್ತಿಗೆ 20 ರೊಟ್ಟಿ ತಿಂದು ನಿತ್ಯ ತುಪ್ಪ ದಂಡದಲ್ಲಿ ಕೈ ತೊಳೆದು ಅವನು ಸಿಕ್ಕಂತೆ ಗುರಿ ಹಾಲು ಕುಡಿದು ನಿಮ್ಮಂತ ಬಂಡರಿಗಾಗಿ ಕೈಯಲ್ಲಿ ಕೊಡ್ಲಿ ಹಿಡಿದು ಸೆಟ್ಟು ಬಾರಿಸಿ ಬರ್ತಾನೆ ನನ್ನ ಗಂಡನಾಗಿ. ಇಲ್ಲದ ಗಂಡ ಎಲ್ಲಿಂದ ಬರ್ತಾನೆ ನಿನಗೆ? ಸಾವಿತ್ತಾ, ನಾನೇ ಹಿಂದಿನಿಂದ ನಿನ್ನ ಪರ್ಮನೆಂಟ್ ಗಂಡ. ಬಾರೇ ಬಾ. ಹೇಳಿ ಕಾಳಿಂಗ, ಅಮಾಯಕ ಒಂಟಿ ಹಣ್ಣಿನ ಮೈ ಮೇಲೆ ಹೋಗಿದೆಯಾ ಮಗನೇ? ಸರಿ ಹಿಂದಕ್ಕೆ.
ನನ್ನ ಈ ಪ್ರೇಮ ಕದ್ದಾಲಿಕೆ ಎದ್ದು ಬಂದವ ನೀನ್ಯಾವನಲೇ? ಪಾಂಚಾಲಿಗಾಗಿ ಕೌರವೇಶನ ತೊಡೆ ಮುರಿದ ಭೀಮ, ಸೀತೆಗಾಗಿ 10 ತಲೆ ರಾವಣನ ಕತ್ತರಿಸಿದ ಶ್ರೀರಾಮ. ಇಂದು ಈ ಸವಿತಾಗಾಗಿ ನಿನ್ನ ಚಂಡು ಕಡಿಯಲು ಓಡೋಡಿ ಬಂದ ಗಂಡುಗಲಿ ಪುಂಡ ಬಲರಾಮ. ಲೇ ಬಲರಾಮ, ಗೌಡನನ್ನು ಎದುರು ಹಾಕಿಕೊಂಡು ಕರಿಯನನ್ನು ಕುಸ್ತಿಯಲ್ಲಿ ಹೋಗೋದು ಗೆದ್ದೆ ಎಂದ ಮಾತ್ರಕ್ಕೆ ಪುಂಡ ಎನ್ನಬೇಡ ನನ್ನ ಮುಂದೆ. ಇವನು ಸ್ಟೇಟ್ ರೌಡಿ ಕಾಳಿಂಗ. ನನ್ನ ತಂಟೆಗೆ ನೀ ಬರಬೇಡ. ಅಕಸ್ಮಾತ್ ಬಂದ್ರ ನಿನ್ನ ಹೆಣ ಇಲ್ಲೇ ಬೀಳುತ್ತೆ, ಹುಷಾರ್. ಲೇಸ್ಟೇಟ್ ರೌಡಿ ಲಪಂಗ ನನ್ನ ಮಗನೇ, ನಾನಾರು ಗೊತ್ತೇ? ನಿಮ್ಮಂತ ಕತ್ತೆ ನರಿನ ಹೆಣ್ಮಕ್ಕಳನ್ನ 10 ಸೆಕೆಂಡ್ನಲ್ಲಿ ಸಾಯಿಸಿ ತಿಂದು ತೇಗುವ ಭಕ್ಷಕನಿದ್ದೇಳೆ ಮಗನ, ಭಕ್ಷಕನಿದ್ದೆ. ಶಿಕ್ಷಣದ ನೀತಿ ನೀ ತಿಳಿದು ಈ ಕನ್ನಡದ ಗರತಿ ಮಾತೆಗೆ ಕ್ಷಮೆ ಕೇಳಿ ಇಲ್ಲಿಂದ ಹೋಗಿಬಿಡು. ಇಲ್ಲ ಅಂದ್ರೆ ಆ ಚಂದ್ರ ಮೂಡಿ ಬರುವುದರೊಳಗಾಗಿ ಈ ನಿನ್ನ ರಂಧ್ರಗಳನ್ನ ಆ ಹಿಂದೂಧರನ ಬೆಳಕಿನಲ್ಲಿ ಪಶ್ಚಿಮಣ್ಣಾಗ ಹಕ್ಕಿ ಮುಚ್ಚಿ ಬಿಡ್ತೀನ್ಲೇ, ಹುಷಾರ್. ಕ್ಷಮೆ ಕ್ಷಮೆ ಎಂಬ ಕೆಟ್ಟ ಶಬ್ದ ನನ್ನ ಬಾಳ ಪುಟದಲ್ಲಿ ಇಲ್ಲ. ಕೊನೆಗೊಂದು ದಿನ ಈ ಹೆಣ್ಣು ನನ್ನದೇ ಕಣು. ಲೇ ಕಾಳಿಂಗ, ಈ ಹಣ್ಣನ್ನ ನಿನ್ನ ಕೈಗೆ ಒಪ್ಪಿಸಿ ಹೋಗ್ಲಾಕ ನಾನೇನು ಹೇಡಿಯ ಕುಲದಾಗ ಹುಟ್ಟಿಲ್ಲಲೇ ಮಗನ. ಕರಕೆ ಕಂಕಣ ಕಟ್ಟಿ ರಣಕ್ಕ ವೀಳೆ ಕೊಟ್ಟು ಒಂದು ಸಲ ಕೈ ಎತ್ತಿ ಸಡ್ಡ ಹೊಟ್ಟು ಇಡೀ ರಣರಂಗನ ನಡುಗ್ತೈತ್ಲೇ ಮಗ. ನಾವು ಕನ್ನಡಿಗರು, ವೀರ ಕನ್ನಡ ತಾಯಿಯ ಮಕ್ಕಳ. ನಮ್ಮ ಗುರ್ತ ಅರಿಶಿನ ಕುಂಕುಮ ಹೊತ್ತ ಬಾವುಟ. ಆ ಬಾವುಟನ ಮುಟ್ಟಿದ್ರ ಬಿಡುವುದಿಲ್ಲ, ಇನ್ನ ಈ ಸ್ವಂತ ಹೆಣ್ಣನ್ನ ಮುಟ್ಟಿದ್ರ ಬಿಡ್ತೀವ ಮಗನ. ಒಟ್ಟಿದ ಆ ಕೈ ಇಂಚಿಂಚಾಗಿ ಕತ್ತರಿಸಿ ಹಾಕ್ತಿಲ್ಲೇ ಮಗನ. ಬಾ ಗಂಡಸ ಹಾಗೆ ಮುಂದಕ್ಕೆ. ಓಕೆ, ಪರವಾಗಿಲ್ಲ. ನಿನ್ನ ಕನ್ನಡದ ನೋಡಿ ಇದೊಂದು ಸಮಯ ಹೋಗಲಿ. ಇನ್ನೊಂದು ಸಾರಿ ಸಿಕ್ಕಾಗ ತೋರಿಸ್ತನು ಈ ಕಾಳಿಂಗನ ನೋಡಿ. ಬರ್ತೇನೆ, ಹುಷಾರ್. कि भूत बातों से नहीं मानते, जा रे कुत्ते जा. ಹಾ ಸವಿತಾ, ಏನಿದು? ಸಮಯಕ್ಕೆ ಸರಿಯಾಗಿ ಬಂದು ನನ್ನ ಮಾನ ಕಾಪಾಡಿದ್ದೀರಾ. ನೀವೀಗ ನನ್ನ ಪಾಲಿನ ದೇವರು. ತಡ ಮಾಡದೆ ನನ್ನ ನಿಮ್ಮ ಸತಿಯನ್ನಾಗಿ ಸ್ವೀಕಾರ ಮಾಡಿ ಅಂತ ನಿಮ್ಮ ಕಾಲಿಗೆ ಬೀಳು. ಎದ್ದೇಳು ಸವಿತಾ, ಎದ್ದೇಳು. ಆ ಕಾಲ ತೀರಾ ಹತ್ತಿರ ಸಮೀಪ ಬರ್ತಾ ಇದೆ. ಮನೆಯಲ್ಲಿ ನಮ್ಮನ್ನ ನಿಮ್ಮನ್ನರಿಗೆ ಹೇಳಿ ಆ ಕಾರ್ಯ ಬೇಗ ಮಾಡಿಸ್ತೀನಿ. ಈಗ ಗಾಂಧರ್ವ ರೀತಿಯಲ್ಲಿ ನಿನ್ನನ್ನ ಸತಿಯೆಂದು ಸ್ವೀಕರಿಸುವೆ. ಬಾ. ಈ ಸಂತೋಷದ ಕ್ಷಣದಲ್ಲಿ ನನ್ನೊಂದಿಗೆ ಹಾಡಿರೊಂದು ಮಧುರ ಗೀತೆಯಲ್ಲ. ಕನಸು ನೀ ಬಂಗಾರಿ, ನನ್ನ ಪ್ರೀತಿಗೆ ಸೂಡಿನಿ, ನನ್ನ ಪ್ರಾಣಾನಿ ಸಿಂಗಾರಿ, ನೀನು ನನ್ನ ಜೀವದಾರಿ. ಎದೆಯ ಬಳಗ ನಿನ್ನ ಹೆಸರ ನನ್ನ ಪ್ರೀತಿ
ಕಣ್ಣೀರು ಬರದಂಗ ನೀನು ಇಲ್ದ ನಾನು ಮಣ್ಣಾಗುವ ತನಕ ನೀನು ಇಲ್ದ ನಾನು ಅಂತ ಮಣ್ಣಾಗುವ ತನಕ ಯಾವ ಜನ್ಮದ ಪುಣ್ಯದ ಫಲವೋ ನಿಂದ ನೀ ಸಿಕ್ಕಿ ಆನೆ ಮಾಡಿ ಹೆದರಿಸಿಲ್ಲ ನೀನು ನನ್ನಾಗಿ ಓ ರಾಜ ಹಂಗ ನಾವು ಕೂಡಿ ಬಾಳೋಣ ಏನೇ ಕಷ್ಟ ಬಂದರೂ ನಾವು ಜೊತೆಗಿರೋಣ ಮಂಜಿನ ಮನೆಯ ಹಂಗ ಸೇರಿರಿ ನನ್ನ ಬಂಗ ಇಡಬೈಕೈ ನಿನ್ನದೇ ಗುಂಗ ಓ ಕಣ್ಣುಚ್ಚಿ ಕುಂದರು ನಾನು ಕಣ್ಣುಂದೆ ಬಂದಾಗ ನೀನು ಕಾಡ್ತೈತಿ ನಿನ್ನ ಪ್ರತಿಬಿಂಬ ನೀ ನನ್ನ ಉಸಿರಿನೊಳಗ ಬೆರೆತು ಹೋದಿಲ್ಲ ನೀ ನನ್ನ ಉಸಿರಿನೊಳಗ ಬೆರೆತು ಹೋದಿಲ್ಲ ಆನೆ ಮಾಡಿ ಹೇಳ್ತೀನಿ ನನ್ನ ಪ್ರೀತಿಗೆ ಕೊನೆಯಿಲ್ಲ ಪ್ರೀತಿ ಮಾಡುದು ಹೆಂಗ ಅಂತ ಗೊತ್ತಲ್ಲ ಜೀವ ಹೋದರೂ ಚಿಂತೆ ಇಲ್ಲ ನೀನು ನನಗೆಲ್ಲ ಏನೇ ಆದರೂ ಎಲ್ಲ ನಂದ ನೀನೇ ನನಗೆಲ್ಲ ನನ್ನ ಮನಸ್ಸು ನೀ ಕನಸು ನೀ ಬಂಗಾರಿ ನನ್ನ ಪ್ರೀತಿಗೆ ಸೋತು ಹೋದೆನೆ ನನ್ನ ಪ್ರಾಣ ನೀ ಸಿಂಗಾರಿ ನನ್ನ ಜೀವದಾರಿ ಎದೆಯ ಒಳಗ ನಿನ್ನ ಹೆಸರ ನೀನು ಅಂದ್ರ ನನಗ ಹಗಲು ರಾತ್ರಿ ನಿನ್ನ ಚಿಂತಿ ಮನಸ ಒಳಗ ನೀನ ಗುಂಡಿ ಕೇಳಗಲದೆ ನನ್ನ ಜೀವದ ಮನದಿ ನನ್ನ ಪ್ರೀತಿ ಒಳಗ ನೀನು ಸಾಕಾಣದಿ ಲಾ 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 ಹೇ ಸವಿತಾ ಬನ್ನಿ ಹೋಗೋಣ. ಒಳಗೆ ಬಾ ಅಣ್ಣ, ಇದೇನಿದು ಕೈಯಲ್ಲಿ ಚೀಲ? ಬಂದೀನಣ್ಣ. ನೋಡವಾ ಏನಾಯ್ತು ನೋಡು. ಅಕ್ಕ, ಸೀರೆಗಳಿವಿ ಈ ಚೀಲದಲ್ಲಿ. ಹೌದಾ? ನಿನಗ ಎರಡದಾವ ಮತ್ತೆ ಎರಡದಾವ. ಹೌದಮ್ಮ, ನಾಳೆ ನಾಗರ ಪಂಚಮಿ ಅಲ್ವೇ, ಅದಕ್ಕೆ ತಲಾ ಒಂದೊಂದು ಸೀರೆ ತೆಗೆದುಕೊಂಡು ಬಂದಿದ್ದೀನಿ. ನಾಗರ ಪಂಚಮಿ ನಾಡಿಗೆಲ್ಲ ದೊಡ್ಡದಂತ ಹೆಸರಾಗೈತಿ. ಶಾಂತ, ಇದೇ ಕಮ್ಮ ನಿನ್ನ ಕಣ್ಣಲ್ಲಿ ನೀರು? ಯಾಕೆ ಈ ತವರಿನ ಸೀರೆ ಇಷ್ಟ ಆಗಲಿಲ್ವೇ? ಯಾಕಮ್ಮ ನಿನ್ನ ಕಣ್ಣಲ್ಲಿ ನೀರು? ಹಾಗೆಲ್ಲ ಅನ್ಬಾರ್ದಪ್ಪ, ಇದು ಸಂತೋಷದ ಕಣ್ಣೀರು ಅಷ್ಟೇ. ಇಲ್ಲಮ್ಮ, ಹಿಂದಾದ ನಿನ್ನ ಹೆತ್ತವ್ರ ಘಟನೆ ನೀನಿನ್ನೂ ಮತ್ತಿಲ್ಲ ಅಂತ ಕಾಣ್ತೈತಿ. ಆ ತಂದೆ ತಾಯರ ಮೃತ್ಯುನ್ಯನದ ಶತ್ರುಗಳೆದ್ರೆ ನೀ ಸಣ್ಣವಳಾಗಬೇಡಮ್ಮ, ಸಣ್ಣವಳಾಗಬೇಡ. ಯಾಕೆ ನೀನಲ್ವೇ ನಿನ್ನ ಅಕ್ಕರೆಯ ಅನ್ನ? ನಾನು ಎಲ್ಲಿ ಇಲ್ಲ ಅಂದಿರ್ವೆ ಅಣ್ಣ. ನೀನು ನನ್ನ ತವರಿನ ಸಿರಿ ಅಣ್ಣ, ನೀನು ನನ್ನ ತವರಿನ ಸಿರಿ, ನನ್ನ ವಿಶ್ವಾಸಿಕ ಅನ್ನ, ದೇವರು ನೀನು. ತಂಗಿ, ನೀನೇನೇ ಬಂಧಿಸಿದ್ರು ನಿನ್ನ ತಂದೆಯ ಋಣವನ್ನು ನಾನು ಯಾವ ಜನ್ಮಗೂ ತೀರ್ಸಕ್ಕಾಗೋದಿಲ್ಲಮ್ಮ. ನನ್ನನ್ನು ತಮ್ಮ ಹೆತ್ತ ಮಗನಂತೆ ಉಣಿಸಿ 10 ಎಕರೆ ಜಮೀನನ್ನು ಒಪ್ಪಿಸಿ ಮರೆಯದ ಮಾಣಿಕ್ಯ ನಿನ್ನನ್ನು ನನ್ನ ತಂಗಿಯಾಗಿ ಉಡುಗೊರೆ ಕೊಟ್ಟು ಹೋಗಿದ್ದಾರಲ್ಲ, ಅವ್ರನ್ನ ಹೇಗೆ ಮರೀಲಿ ತಂಗಿ, ನಾನು ಹೇಗೆ ಮರೀಲಿ? ಎಲ್ಲಿ ನೀವು ತುಂಬ ನನ್ನನ್ನು ನೋಡಿ ಈಗ ಹಾಡಿ ಅನ್ನ ತಂಗಿಯರ ಗೀತೆ. ಆಯ್ತಲ್ಲ. ತಂಗಿಯರಿಗೆ
ಬಂತ ಜನ್ಮ ಜನ್ಮಗಳ ಅನುಬಂಧ ಅಣ್ಣ ತಂಗಿಯರಿಗೆ ಬಂತ ಜನ್ಮ ಜನ್ಮಗಳ ಅನುಬಂಧ ಜೀವಕ್ಕೆ ಕೊರಲು ದೇಹಕ್ಕೆ ನೆರಳು ನಾವಾಗಲೆಂದು ಹೊರಸುತ್ತಿದೆ ಈ ರಕ್ಷಾ ಬಂಧನ ಬಂದ ಜನ್ಮವೇ ಹೀಗಾಗಿ ಹಬ್ಬ ಬಂದಿತ್ತು ಸೌಂದರ್ಯಕ್ಕೆ ಬರಸಾದು ಈ ಅನ್ನನೆಂಬ ಹೇಳಿತ್ತು ತಂಗಿಯು ಹುಟ್ಟಿದಾಚನ ಅಣ್ಣನ ಪದವಿ ಹುಟ್ಟಿತು ತಂಗಿಯು ಹುಟ್ಟಿದಾಚನ ಅಣ್ಣನ ಪದವಿ ಹುಟ್ಟಿತು ಗಂಡಿಗೆ ಗೌರವದ ಗರಿಯೇರಿತು ನಿನಗಾಗಿ ದೀರ್ಘಾಯುಷ್ಮಾನ್ ಭವ ಅಣ್ಣ ತಂಗಿಯರಿಗೆ ಬಂತ ಜನ್ಮ ಜನ್ಮಗಳ ಅನುಬಂಧ ಅಣ್ಣ ತಂಗಿಯರಿಗೆ ಬಂತ ಜನ್ಮ ಜನ್ಮಗಳ ಅನುಬಂಧ ಜೀವಕ್ಕೆ ಬರಲು ದೇಹಕ್ಕೆ ನೆರಳು ನಾವಾಗಲೆಂದು ಹೊರಸುತ್ತೀನಿ ಈ ರಕ್ಷಾ ತಂಗಿ, ನನಗೆ ಈಗ ಎಷ್ಟು ಸಂತೋಷವಾಗುತ್ತಿದೆ ಗೊತ್ತೇನಮ್ಮ. ಅಣ್ಣ, ಈ ಸಂತೋಷದಲ್ಲಿ ನಿನ್ನೊಂದು ಮಾತು ಕೇಳಲಿ. ಒಂದೇ ಕಮ್ಮ 1000 ಮಾತನ್ನು ಕೇಳು. ಇಲ್ಲಿ ನಿಂತಿದ್ದಾಳಲ್ಲ ಈ ತುಂಟಿ, ಇವಳನ್ನ ನನ್ನ ಮೈದುನ ಬಲರಾಮನಿಗೆ ಕೊಟ್ಟು ಮದುವೆ ಮಾಡ್ಬೇಕಂತ ನಾವು ನಿರ್ಧಾರ ಮಾಡಿದ್ದೇವೆ. ನಿನ್ನ ಮಾತೇ ನನ್ನ ನಿರ್ಧಾರ ಅಂತ ಹೇಳ್ತೀನಿ ತಂಗಿ. ಏನಪ್ಪ ಅಣ್ಣ ತಂಗಿಯರ ಮನದಾಳದ ಮಾತು? ನೀವು ಅಕ್ಕನ ಜೊತೆ ಮಾತನಾಡಿದ ವಿಷಯನೇ ನಡೆದಿದ್ದೀ ಮಾವ. ಅಂದ್ರೆ ನಿಮ್ಮ ಅಣ್ಣ ಈಗಲೇ ಒಪ್ಪಿಗೆ ಕೊಟ್ಟೇ ಬಿಟ್ಟನೆ. ನಿಮ್ಮೆಲ್ಲರ ಮಾತನ್ನ ಮೀರುವುದುಂಟೆ ಮಾವ. ಹಾ ಶಾಂತ, ಹಾಗಾದರೆ ಒಳಗಡೆ ದೇವರ ಮುಂದೆ ಹೂವಿನ ಹರಿವೆ ತೆಗೆದುಕೊಂಡು ಬಾ. ಇವರ ಮದುವೆ ನಮ್ಮೆಲ್ಲರ ಸಮ್ಮುಖದಲ್ಲಿ ಮುಗಿಸೇ ಬಿಡೋಣ. ಆಯ್ತು ರೀ. ನೋಡಪ್ಪ ಮೈದ್ನ ಮದುವೆ ಕಡೆ ಎದ್ದು ಕಾಣಕತ್ತೈತಲ್ಲೋ ನನ್ನ ಕೂಸ. ಮದುವೆ ಅಂದ್ರೆ ಹಂಗ ಕುಲುಕುಲು ನಗ್ತೈತಿ ಅದು ನನ್ನ ಮೈದ್ನ. ಯಪ್ಪ ಮದುವೆಯಾಗ ಕೊಡ್ಲಿ ಹಿಡ್ಕೊಂಡ್ರ ನಮ್ಮ ತಂಗಿ ಓಡಿ ಹೋಗ್ಕಾಳ. ತಗೋ ಎದ್ದೇಳಪ್ಪ. ಆದಷ್ಟು ಬೇಗ ಮುಂದಿನ ವರ್ಷ ಲಕ್ಕಮ್ಮ ದೇವಿ ಜಾತ್ರೆ ಬರೋದ್ರೊಳಗ ಜೋಡಿ ಹುಲಿ ಡಬಲ್ ಡಬಲ್. ಸಹೋದರ, ನಿಮ್ಮ ಬಾಳ ಬಳ್ಳಿ ಹೆಬ್ಬಿ ಈ ದೇಶದ ಹಂದರವಾಗಲಿ. ವರ್ಷ ತುಂಬದರೊಳಗಾಗಿ ಸ್ವಾಮಿ ವಿವೇಕಾನಂದ ಅಂತ ವೀರ ಸನ್ಯಾಸಿ ಅಂತ ಮಗುವನ್ನು ಈ ನಾಡಿಗೆ ದಯಪಾಲಿಸಪ್ಪ, ದಯಪಾಲಿಸು. ನಮ್ಮೆಲ್ಲರ ದೈವ ಆ ಶಾಂತಗೌಡರ ಆಶೀರ್ವಾದವು ನಿಮಗಿರಲಿ. ಹುಲಿಗೆ ಹಸಿದ ಹೆಬ್ಬುಲಿಯಾಗಿ ಛಲದಿಂದ ಬದುಕುತ್ತಿರುವ ಈ ನಮ್ಮ ಕೀರ್ತಿ ಬಾ ನೆತ್ತರಿಕೆ ಹಾರಲಿ. ಈ
ನಿಮ್ಮ ಶಕ್ತಿ ಕೂಡ ಹನುಮ ಶಕ್ತಿ ಆಗಲಿ. ವಾ ಅತ್ತಿಗೆ ವಾ, ನಿಮ್ಮ ಮಾತು ಇವತ್ತಿಗೆ ಪವಿತ್ರ ಮುತ್ತಿನ ಹಾರವಾಯಿತು. ಅತ್ತಿಗೆ, ಈ ಸಂತೋಷದಲ್ಲಿ ಎಲ್ಲರೂ ಹಾಡಿ ಕುಣಿಯೋಣ ಬನ್ನಿರಿ. ಆಯ್ತಪ್ಪ. ಆಕಾಶಕ್ಕೆ ಚಪ್ಪರ ಹಾಕಿ ಈ ಭೂಮಿಯ ಮಂಟಪ ಮಾಡಿ ತಾರೆಗಳ ತೋರಣದ ಜೀವನವ ಜೋಡಿಸು ಕಲ್ಯಾಣ. ಲಗ್ನದಲ್ಲಿ ಗಂಡು ಹೆಣ್ಣು ಜೋಡಿಯಾದಾಗ ಎಂತ ಸಂಭ್ರಮ, ಮನೆ ತುಂಬ ಬಂದು ಬಾಂಧವರೆಲ್ಲ ತುಂಬಿಕೊಂಡಾಗ ಶಾಶ್ವತ ಕಲ್ಯಾಣ ಚಂದ ಕೇಳಣ್ಣ, ಭೂಮಿಗೆ ಸ್ವರ್ಗಾನ ಬಂದಂತೆ ನೋಡಣ್ಣ, ಮನ ಬಂದ ಹಾಗೆ ಮಾಡಲು ಮನವೇ ವ್ಯಾಪಾರ ಅಲ್ಲಣ್ಣ. ಎಂತ ಸಂಭ್ರಮ, ಮನೆ ತುಂಬ ಬಂದು ಬಾಂಧವರೆಲ್ಲ ತುಂಬಿಕೊಂಡಾಗ ಜರ್ದಾನ ಸೀರೆಯ ಹೆಂಗಸರು, ಹರಟೆಯ ಹೊಡೆಯುವ ಗಂಡಸರು, ಸುಮ್ಮಿನ ಕೋಡಿಗರು, ಕತ್ಮುಚ್ಚಿ ತಂದೆ ಮಾಡುವ ಪೌರರು, ಇವರೆಲ್ಲ ಸೇರಿ ಗಂಧರ್ವಲೋಕದ ಸೃಷ್ಟಿಯಾಯಿತಿಲ್ಲಿ. ಚಿಂತೆ ಮರೆತು ಬಂದಾಗಿ ಬೆರೆತು ಬಾಳಂದ ಚಂದವಳ್ಳಿ, ಮಧು ಮಗನ ಬಂದು ಎಂದು ಬೀಗುವರು, ಮಧು ಮಗನ ಕಡೆಯನ್ನು ಶುರುಗರು. ಎಂತ ಸಂಭ್ರಮ, ಬಂದು ಎಲ್ಲ ನಂಬಿಕೊಂಡಾಗ ಎಂತ ಸಂಭ್ರಮ, ಮನ ತುಂಬ ಬಂದು ಹೆಣ್ಣು ಜೋಡಿಯಾದಾಗ ಅತ್ತಿಗೆ, ಎಲ್ಲರೂ ಒಳಗಡೆ ಹೋಗೋಣ ಬನ್ನಿ. ನಡಿಯಪ್ಪ, ನಿಮ್ಮ ಮನೆಗೆ ಯಾಕೆ ಹಸಿವು ಆಗೈತೇನ, ಅದಕ್ಕೆ ನಿಂತಾರ. ನೋಡ್ರಿ ಊಟ ಮಾಡಕತ್ತೀರಿ. ಹಾಟಿ ಭಾಳ ಸತ್ ನಡೆಯೋ ಅತ್ತಿ. ತಿಂದು ತಿಂದು ನಿಮ್ಮ ಅಣ್ಣನ ಹೊಟ್ಟೆ ಮುಂದೆ ಬಂದೈತಿ, ಇನ್ನೂ ಸ್ವಲ್ಪ ತಿನ್ಲಿ ಬಾ. ಇಲ್ಲ, ಮೊದಲೇ ಹೇಳಿದಿಲ್ಲ, ಈ ಥಿಯೇಟರ್ ಸಾಲಾಗಿಲ್ಲ ನಮಗೆ. ಜಗದೇ ರಂಗ ರಣ ವಿಕ್ರಮ ಧೈರ್ಯ ಇರಲಿ ನಿಮ್ಮ ಸಂಗ, ರಣ ವಿಕ್ರಮ ಈ ಮಾತು ಕನ್ನಡ ವಿಕ್ರಮ. ನಾನಾರು ಈ ಊರ ಪೊಲೀಸ್ ಪಡೆಲ್ ಸಿದ್ದನಗೌಡ
ನನ್ನ ಹೆಸರನ್ನು ಕೇಳಿದರೆ ಸಾಕು, ಇಡೀ ಗೋರೆ ಗಡಗಡಗಡೆ ನಡುಗುತ್ತಿರುವಾಗ ಯಕಾಚಿತ ಒಬ್ಬ ಬಡ ಬಿಕಾರಿ ಬಲರಾಮನ ಬೆಂಬಲದಿಂದ ನನ್ನನ್ನು ಚುನಾವಣೆಯಲ್ಲಿ ಸೋಲಿಸುವುದೆಂದರೆ ನನಗೆ ತಡೆಯಲಾರದ ಅವಮಾನವಿದು. ಈ ಅವಮಾನದ ಸೇಡಿನ ಹೊರ ಚಿಮ್ಮಬೇಕಾದರೆ ಮೊದಲು ಅವರನ್ನು ಸೊಟ್ಟು ಹಾಕಬೇಕು. ಅಂದಾಗ ನನ್ನ ಆತ್ಮಕ್ಕೆ ಶಾಂತಿ. ಈ ಗೌಡ ಇಟ್ಟ ಹೆಜ್ಜೆ, ಎಟ್ಟ ನಿರ್ಧಾರ, ಪಟ್ಟ ಮಾತು ಸಾಬೀತಾಗಬೇಕಾದರೆ ಮೊದಲು ನನ್ನ ಹೆಸರಿನ ಹೊಲದಲ್ಲಿ ಪಾಟ ಮಾಡಿ ಮನೆ ಕಟ್ಟಿದ್ದ ಮನೆಗಳನ್ನು JCBಯಿಂದ ಕೆಡವಿ ಅದರೊಳಗಿದ್ದವರನ್ನು ಸುಟ್ಟು ಬೂದಿ ಮಾಡಿ ಆ ಬೂದಿಯನ್ನು ನನ್ನ ಹನಿಗೆ ಹಚ್ಚಿಕೊಳ್ಳದಿದ್ದರೆ ನನ್ನ ಹೆಸರು ಪೊಲೀಸ್ ಪಡೆ ಚೇತನಗೌಡನೇ ಅಲ್ಲ. ಕರಿಯೋ ಕರಿಯೋ. ಅದೇನಂತ ಬೇಗ ಹೇಳಿ ಗೌಡ್ರಿ. ಕರಿಯೋ, DCC ಬ್ಯಾಂಕ್ ಚುನಾವಣೆಯಲ್ಲಿ ಸೋತ ನನ್ನ ಸೇಡು ತೀರಬೇಕು ತಾನೆ? ಹೌದು ಗೌಡ್ರೆ, ಅದರ ಸೇಡ ತೀರಿಸಲೇಬೇಕು. ಅದಕ್ಕೇನು ಮಾಡಬೇಕೆಂದು ನನಗೆ ಅಪ್ಪಣೆ ಮಾಡಿ ಅರಕ್ಷಣದಲ್ಲಿ ಮಾಡಿ ಮುಗಿಸಿ ಬರ್ತೇನೆ. ಹೇಳಿ ಗೌಡ್ರೆ, ಅದೇನೆಂದು? ಹಾಗಾದರೆ ಬೇಗ 10 JCB ಅವರಿಗೆ ಫೋನ್ ಮಾಡಿ ಕರೆಯಿಸಿ ನನ್ನ ಹೊಲದಲ್ಲಿ ಪಾಟು ಮಾಡಿ ಮನೆ ಕಟ್ಟಿಸಿದ ಬಣೆಗಳನ್ನು JCBಯಿಂದ ಕೆಡವಿ ಅದರಲ್ಲೇ ಅವರು ಸುಟ್ಟು ಹಾಕಿಬಿಡು. ಈಗಲೇ ಮಾಡ್ತೀನಿ ಗೌಡ್ರೆ. ಹಲೋ, JCB ಏಜೆಂಟ್ ಶ್ರೀಕಾಂತ್ ಪಾಟೀಲ. ನಾನು ಹೇಳಿದ ಹೊಲಕ್ಕೆ 10 JCB ಕಳಿಸ್ಬೇಕಾಗಿದೆ. ಆ ಎಲ್ಲ ಮನೆ ಕೆಡಬೇಕು. ಡಬಲ್ ಪೇಮೆಂಟಾ? ಕೊಡಿಸ್ತೀನಿ ಬಾ. ಗೌಡ್ರಿ, ಒಂದು ದೊಡ್ಡ ಕೆಲಸ ಮಾಡಿಬಿಟ್ರಿ ನೀವು. ಅಂದಾಗ ಈ ಊರ ಜನರಿಗೆ ತಿಳಿಯುತ್ತದೆ ನಿಮ್ಮ ದರ್ಪ ಎಂತದು ಎಂದು. ಮೊದಲು ಆ ಬಲರಾಮ ವೈರಿ ಜಗದೀಶ್ ಸುಡಬೇಕು ಆ ಬೆಂಕಿಯಲ್ಲಿ. ಸುಡ್ತಾನೆ ಕಾಳಿಂಗ, ಸುಡ್ತಾನೆ. ಈ ಗೌಡ ಕಣ್ಣಿಟ್ಟಿದ್ದಾನೆಂದರೆ ಅದರ ಕರಿ ತೆಗೆದುಕೊಳ್ಳದೆ ಬಿಡಲಾರ. ನಾನು ಕೌರವ ದುರ್ಯೋಧನ ಇದ್ದ ಹಾಗೆ ನನ್ನ ಘಟ ಹೋಗಬೇಕು ಒಂದು, ಎಲ್ಲ ನಿನ್ನ ಹಠ ತೀರಬೇಕು ಒಂದು. ಗೌಡ್ರೆ ಗಾತವಾಯ್ತು. ಯಾಕಲೇ ಕಲ್ಲ, ಏನಾಯ್ತು? ನಿಮ್ ಕಡೆ ಯಾರು ಬಂದ? ನಮ್ಮ ಮನಿ ಎಲ್ಲ ದಾಳಿ ಮಾಡತ್ತಾರಿ. ಕೆಡುವುದೇನು ಮಾಡ್ತಾರೆ ಮಗನ? ಈ ಊರಿನ ಧನಿಕನಾದ ನಾನು ನನ್ನನ್ನು ಚುನಾವಣೆಯಲ್ಲಿ ಸೋಲಿಸುವನೆಂದರೆ ನಾನು ನಿಮ್ಮನ್ನು ಸುಮ್ಮನೆ ಬಿಡಬೇಕೆ? ಸಾಧ್ಯವಿಲ್ಲ. ಅವರ ಜೊತೆ ನೀನು ಸಾಯಿ ಮಗನೇ. ಗೌಡ್ರಿ ಸತ್ತ ಹೋತ್ರಿ ಅದ. ಇವನಷ್ಟೇ ಏಕೆ, ಅಲ್ಲಿಗೆ ಹೋಗಿ ಅವ್ರನ್ನು ಸಾಯಿಸ್ತೀನಿ. ಈ ಹೆಣವನ್ನು ನನ್ನ ಮನೆ ಹಿಂದೆ ಗೊಂಡಿ ಒಳಗೆ ಬಿಸಾಕಿ ಬಿಡಿ. ಓಕೆ ಗೌಡ್ರೆ, ಈಗಲೇ ಮಾಡ್ತೀನಿ. ಬ್ಯೂಟಿ ಗರ್ಲ್ ರೆಡಿ ಆಗಿದೆಯಾ? ಒಳಗೆ ಇದೊಂದು ದುರಂತವೇ ಸರಿ. ಪ್ರತಿಯೊಂದು ಹಂತದಲ್ಲಿಯೂ ಈ ಗೌಡನಂತೆ ಅಂತಿಮ ನಿರ್ಧಾರ ಕೈಗೊಂಡಾಗಲೇ ಬಗ್ಗುತ್ತಾರೆ ಈ ಊರ ಜನ.
ಆದರೆ ಆ ನನಗೂ ಆ ಬಲರಾಮನ ಸೇಡು ಅಂಟುಕೊಂಡಿದೆಯಲ್ಲ, ಈಗೇನು ಮಾಡಲಿ? ಗುಡ್, ವೆರಿ ಗುಡ್. ನನ್ನ ಕಾರ್ಯ ಸಫಲವಾಗಬೇಕಾದರೆ ಭೀಮ ದುರ್ಯೋಧನ ಸೇಡಿನಂತೆ ಬಲರಾಮ ಕಾಳಿಂಗನ ಸೇಡು ನಡೆಯಲೇಬೇಕು. ಇಲ್ಲವಾದರೆ ಈ ನನ್ನ ಕೇಡಿನ ಸಿಡಿ ನಂದಬೇಕಾದರೆ ಆ ಶಾಂತಿ ಇಲ್ಲ ಸವಿದ್ಯರ ಶೀಲಹರಣ ಆಗಲೇಬೇಕು. ಅಲ್ಲಿಯವರೆಗೂ ನನಗೆ ನಿದ್ದೆ ಇಲ್ಲ, ವಿಶ್ರಾಂತಿ ಇಲ್ಲ. ಬುದ್ಧಿಗೆಟ್ಟು ದರಿದ್ರನಾದರೂ ಅವರೊಬ್ಬರ ಶೃಂಗಾರಶೀಲ ಸವಿದೆ ಈ ಕಾಳಿಂಗನ ಗುರಿ. ಆಹಾ ಸವಿತ, ಅಂದು ನೀನು ನನಗೆ ಬೈದ ಪ್ರತಿಯೊಂದು ಬೈಗುಳವೆಲ್ಲ ಹಾರ ಸನ್ಮಾನ ತುರಾಯಾಯ್ತು. ನಿನ್ನ ಕಣ್ತುಂಬ ನೋಡಿದ ನನ್ನ ಬುದ್ಧಿ ಮಂಕಾಗಿ ಸೊಂಕಿದೆ. ನಿನ್ನ ಕೈ ಹಿಡಿದು ಬಾಳುವ ಅಂಕಿತ ಹಾಕಿತು ಈ ನನ್ನ ಮನದಲ್ಲಿ. ಬಾ ಸವಿತ ಬಾ, ನನ್ನ ಬಾಳ ಪಯಣ ಎಂಬ ದೋಣಿ ಹತ್ತಿ ವಿವರಿಸು ಬಾ ನನ್ನೊಂದಿಗೆ. ಬಾ ಸವಿತ ಬಾ. I love you. Oh, baby, I love you. ಇದ್ಯಾವ ಹುಚ್ಚು ಕನಸು ಕಂಡಿತ್ತು ಈ ನನ್ನ ಹಾಳ ಮನಸ್ಸಿಗೆ. ಏನೇ ಆಗಲಿ ನಿಮ್ಮನ್ನು ಕೈ ಹಿಡಿಯುವ ಶಪಥ ನಾ ಕೈ ಬಿಡಲಾರೆ.